ಸರ್ ಜೆಡಿಎಸ್ ಲೆಕ್ಕಾಚಾರವನ್ನ ನೋಡಿದ್ರೆ ಈಗ ಕಾಂಗ್ರೆಸ್ ಲೆಕ್ಕಾಚಾರವನ್ನ ತೋರಿಸ್ತಾ ಇದೀವಿ. ದೋಸ್ತಿಗೆ ಜೈ ಎಂದಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ರೆಡ್ಡಿ ಮೂಲಕ ಬೆಂಗಳೂರು ಶಾಸಕರಿಗೆ ಮಣೆಯನ್ನ ಹಾಕಲಾಗ್ತದೆ, ಅವರನ್ನ ಮನವೊಲಿಸುವಂತ ಜವಾಬ್ದಾರಿಯನ್ನ ರಾಮಲಿಂಗಾರೆಡ್ಡಿ ಅವರಿಗೆ ನೀಡಲಾಗಿರುವಂತದ್ದು. ರೆಡ್ಡಿ ನಿರ್ಧಾರದ ನಂತರ ತಮ್ಮ ತೀರ್ಮಾನವನ್ನ ತಿಳಿಸ್ತೀವಿ ಅಂತ ಹೇಳಿದ್ರು ಎಸ್ಬಿಎಂ ಶಾಸಕರು. ಎಸ್ಬಿಎಂ ಅಂದ್ರೆ ಎಸ್ ಟಿ ಸೋಮಶೇಖರ್, ಭೈರತಿ ಬಸವರಾಜು, ಮುನಿರತ್ನ ಅವರು. ಸೊ ಅವರನ್ನ ಯಾವ ರೀತಿಯಾಗಿ ಮನವೊಲಿಸ್ತಾ ಇದ್ದಾರೆ ಅನ್ನೋದನ್ನ ಕೂಡ ತೋರಿಸ್ತೀವಿ. ಅದರ ಜೊತೆ ಜೊತೆಗೆ ತಡರಾತ್ರಿ ಡಾಕ್ಟರ್ ಸುಧಾಕರ್ ಜೊತೆ ಕೂಡ ಮಾತುಕತೆ ಮಾಡಲಾಗಿದೆ. ಬೆಂಗಳೂರಿನಲ್ಲೇ ಇದ್ದಾರೆ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರದ ಶಾಸಕರು. ಗುಪ್ತಚರ ಇಲಾಖೆಯಿಂದ ಲೊಕೇಶನ್ ಅನ್ನ ಪತ್ತೆ ಮಾಡಲಾಯಿತು. ಯಾವ ರೀತಿಯಾಗಿ ಲೊಕೇಶನ್ ಅನ್ನ ಪತ್ತೆ ಮಾಡಲಾಯಿತು ಅಂದ್ರೆ ಸುಧಾಕರ್ ಇಮೇಲ್ ಮೂಲಕ ಲೊಕೇಶನ್ ಅನ್ನ ಪತ್ತೆ ಮಾಡಿದ್ದಾರೆ ಗುಪ್ತಚರ ಇಲಾಖೆಯ ಪೊಲೀಸರು. ಆಮೇಲೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಬಿಜೆಪಿ ಹಿರಿಯ ನಾಯಕರ ಮನೆಯಲ್ಲಿದ್ರು ಸುಧಾಕರ್ ಅವರು. ಬಳಿಕ ಸುಧಾಕರ್ ಸಂಪರ್ಕಿಸಿದ್ರು ಸಿದ್ದರಾಮಯ್ಯ ಅವರು. ಈ ಸಂದರ್ಭದಲ್ಲಿ ಅವರು ಬಿಲ್ಕುಲ್ ಜಪ್ಪಯ್ಯ ಅಂದ್ರು, ನಾನಂತೂ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸುಧಾಕರ್ ಜೊತೆ ಮಾತುಕತೆಗೆ ಡಿ ಕೆ ಶಿಗೆ ಸೂಚಿಸಿದ್ರು ಸಿದ್ದರಾಮಯ್ಯನವರು. ಡಿ ಕೆ ಶಿಯಿಂದ ಸುಧಾಕರ್ ಭೇಟಿಗೆ ಸತತವಾಗಿ ಪ್ರಯತ್ನದ ಮೇಲೆ ಪ್ರಯತ್ನವನ್ನ ಮಾಡಲಾಯಿತು. ಸುಧಾಕರ್ ಮನವೊಲಿಕೆ ಫೈನಲಿ ವಿಫಲವಾಯಿತು. ಟ್ರಬಲ್ ಶೂಟರ್ ಅಲ್ಲೂ ಕೂಡ ಫ್ಲಾಪ್ ಶೋ ಮಾಡಿರುವಂತದ್ದು. ಎಲ್ಲಾ ಕಡೆನೂ ಕೂಡ ಈ ಬಾರಿಯಂತೂ ಟ್ರಬಲ್ ಶೂಟರ್ ಕಂಪ್ಲೀಟ್ ಆಗಿ ಅವರೇ ಟ್ರಬಲ್ಗೆ ಸಿಕ್ಕಾಕೊಂಡು. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ಕೊನೆಯ ಹಂತವಾಗಿ ಸುಧಾಕರ್ ಅವರನ್ನ ಮನವೊಲಿಸುವಂತ ಯತ್ನ ನಡೀತು, ಲೊಕೇಶನ್ ಪತ್ತೆ ಮಾಡಿ ಅದು ಕೂಡ ಫೇಲ್ ಆಗಿದೆ ಅನ್ನೋದು. ಖಂಡಿತವಾಗಿಯೂ ಪೃಥ್ವಿರಾಜ್, ಆ ರಾಮಲಿಂಗಾರೆಡ್ಡಿ ಮೂಲಕ ಎಸ್ ಟಿ ಸೋಮಶೇಖರ್, ಭೈರತಿ ಬಸವರಾಜ್ ಮತ್ತು ಮುನಿರತ್ನರವರ ಮನವೊಲಿಕೆ ಪ್ರಯತ್ನವೂ ನಡೆದಿದೆ. ಕಳೆದ 3 ದಿನಗಳ ಹಿಂದೆ ರಾಮಲಿಂಗಾರೆಡ್ಡಿಯವರು ಸತತವಾಗಿ ಎಸ್ ಟಿ ಸೋಮಶೇಖರ್ ಜೊತೆ ಸಂಪರ್ಕದಾರೆ. ಆದರೆ ಎಸ್ ಟಿ ಸೋಮಶೇಖರ್ ಕೊನೆ ಗಳಿಗೆಯಲ್ಲಿ ನೀವು ಕೂಡ ನಮ್ಮ ಜೊತೆ ಬರ್ತೀವಿ ಅಂತ ಹೇಳಿದ್ರು, ನಿಮ್ಮನ್ನು ನಂಬಿ ನಾವು ಬಂದ್ವಿ. ಹಾಗಾಗಿ ನಾವು ಇದೀಗ ಇಲ್ಲಿ ಮುಂಬೈಗೆ ಬಂದಾಗಿದೆ. ನಮ್ಮ ತೀರ್ಮಾನ ಅಂತಿಮವಾಗಿದೆ, ಯಾವುದೇ ಕಾರಣಕ್ಕೂ ನಾವು ಮತ್ತೆ ವಾಪಸ್ ಬರುವುದಿಲ್ಲ ಮತ್ತು ಕಾಂಗ್ರೆಸ್ ಜೊತೆ ಕೈ ಜೋಡಿಸಲ್ಲ ಅಂತೇಳಿ ಕಡ್ಡಿ ತುಡ್ಡಾಗಿಯೋವಂತೆ ಮಾತನಾಡಿದ್ದಾರೆ. ಆ ಮುಖಾಂತರ ರಾಮಲಿಂಗಾರೆಡ್ಡಿಯವರ ಸತತ ಪ್ರಯತ್ನ ಮತ್ತು ವಿಫಲವಾಗಿದೆ. ಎಲ್ಲೊಂದು ಕಡೆ ರಾಮಲಿಂಗಾರೆಡ್ಡಿಯವರು ಈ 3 MLAಗಳನ್ನ ಬಳಸಿಕೊಂಡು ಡಿ ಸಿ ಎಂ ಹುದ್ದೆಗೆ ಕಣ್ಣಿಟ್ಟಿದ್ರು. ಆ ಮುಖಾಂತರ ಮೈತ್ರಿ ಸರ್ಕಾರದಲ್ಲಿ ಡಿ ಸಿ ಎಂ ಹುದ್ದೆ ಆಗುವ ಒಂದು ಎಲ್ಲ ಪ್ರಯತ್ನವನ್ನು ಮಾಡಿದ್ರು. ರಾಮಲಿಂಗಾರೆಡ್ಡಿಯವರ ಪ್ಲಾನ್ ಅನ್ನು ಅರಿತಂತ 3 MLAಗಳು ಕೊನೆಗಳಿಗೆಯಲ್ಲಿ ರಾಮಲಿಂಗಾರೆಡ್ಡಿಯವರಿಗೆ ತಿರುಗೇಟ್ ಅನ್ನು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲಿ ಡಾಕ್ಟರ್ ಸುಧಾಕರ್ ಅವರು, ಅವರ ಕುಟುಂಬದ ಸದಸ್ಯರೊಬ್ಬರು ಅನಾರೋಗ್ಯ ಹಿನ್ನೆಲೆಯಲ್ಲಿ ದೆಹಲಿಯಿಂದ ಮೊನ್ನೆ ರಾತ್ರೋರಾತ್ರಿ ಬಂದಿರತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ನಿನ್ನೆ ಇಡೀ ದಿನ ಬಿಜೆಪಿ ನಾಯಕರೊಬ್ಬರ ನಿವಾಸದಲ್ಲಿದ್ದರು. ಅಲ್ಲದೆ ಅವರನ್ನ ಇಮೇಲ್ ಮುಖಾಂತರ ಅಂದ್ರೆ ಸ್ಪೀಕರ್ ಕಚೇರಿಗೆ ನಿನ್ನೆ ಒಂದು ಇಮೇಲ್ ಅನ್ನೊಂದು ಮಾಡಿದ್ದಾರೆ ಸುಧಾಕರ್ ಅವರು. ಆ ಇಮೇಲ್ ಮುಖಾಂತರ ಸುಧಾಕರ್ ಅವರನ್ನ ಗುಪ್ತಚರ ಇಲಾಖೆ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ನಂತರ ಡಾಕ್ಟರ್ ಸುಧಾಕರ್ ಅವರ ಲೊಕೇಶನ್ ಕೂಡ ಗೊತ್ತಾಗಿದೆ. ನಂತರ ಸಿದ್ದರಾಮಯ್ಯ ಅವರೇ ಡಾಕ್ಟರ್ ಸುಧಾಕರ್ ಅವರನ್ನ ಪ್ರಯತ್ನವನ್ನು ಮಾಡಿದ್ದಾರೆ. ನಂತರ ಡಿ ಕೆ ಶಿವಕುಮಾರ್ ಅವರನ್ನ ಸುಧಾಕರ್ ಅವರ ಮನವೊಲಿಕೆಗೆ ಕಳಿಸಿಕೊಟ್ಟಿದ್ದಾರೆ. ಆದರೆ ಕೊನೆಗಳಿಗೆಲ್ಲ ಕೂಡ ಡಾಕ್ಟರ್ ಸುಧಾಕರ್ ಅವರು ಮನವೊಲಿಕೆಗೆ ಬಗ್ಗಿಲ್ಲ, ಇದು ಕೂಡ ವಿಫಲವಾಗಿದೆ. ಮತ್ತೊಂದು ಕಡೆ ಪೃಥ್ವಿರಾಜ್ ಆರ್ ಶಂಕರ್ ಅವರಿಗೆ ನಿನ್ನೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಪರೋಕ್ಷವಾಗಿ ಕರೆ ಮಾಡಿ ಬೆದರಿಕೆಯನ್ನು ಒಡ್ಡಿದ್ದಾರೆ. ನೀನು ಬರದೇ ಇದ್ರೆ ಅನರ್ಹತೆ ಮಾಡೋದು ಖಚಿತ, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಎಚ್ಚರಿಕೆ ಮಾತನ್ನ ಬಿಜೆಪಿ ನಾಯಕರಿಗೆ ತಿಳಿಸಿರುವಂತಹ ಆರ್ ಶಂಕರ್ ಅವರು. ನಂತರ ಬಿಜೆಪಿ ಅವರು ಈಗಾಗಲೇ ಪ್ರತ್ಯೇಕ ಆಸನವನ್ನು ಕೂಡ ಸದನದಲ್ಲಿ ಕೇಳಿದ್ರು, ಸ್ಪೀಕರ್ ಅವರು ಪ್ರತ್ಯೇಕ ಆಸನವನ್ನು ಕೊಟ್ಟಿಲ್ಲ. ಒಂದು ವೇಳೆ ಶಂಕರ್ ಅವರು ಸದನಕ್ಕೆ ಬಂದಂತ ಸಂದರ್ಭದಲ್ಲಿ ವಿಶ್ವಾಸಮತ ಯಾಚನೆ ಸಂದರ್ಭದಲ್ಲಿ ಬಲವಂತವಾಗಿ ಶಂಕರ್ ಅವರಿಗೆ ಮೈತ್ರಿ ಸರ್ಕಾರ ಪರವಾಗಿ ಮತ ಹಾಕುವಂತೆ ಒತ್ತಡ ಇರುವ ಸಾಧ್ಯತೆ ಇದೆ. ಹಾಗಾಗಿ ಬಿಜೆಪಿ ನಾಯಕರು ಈಗ ಇದೀಗ ಬೆಂಗಳೂರಿನಲ್ಲೇ ಆರ್ ಶಂಕರ್ ಅವರನ್ನ ಅಜ್ಞಾತ ಸ್ಥಳದಲ್ಲಿ ಇಟ್ಟಿದ್ದಾರೆ. ಅಗತ್ಯ ಬಿದ್ದರೆ ಮಾತ್ರ ಆರ್ ಶಂಕರ್ ಅವರನ್ನ ಸದನಕ್ಕೆ ಕರೆತರಲು ತೀರ್ಮಾನ ಮಾಡಿದ್ದಾರೆ. ಒಟ್ಟಲ್ಲಿ ದೋಸ್ತಿ ನಾಯಕರ ಪದೇ ಪದೇ ಈ ಒಂದು ಮನವೊಲಿಕೆ ಪ್ರಯತ್ನಗಳು ವಿಫಲವಾಗ್ತಿರುವಂಥದ್ದು ಎಲ್ಲೊಂದು ಕಡೆ ಇದು ದೊಡ್ಡ ನಿರಾಶೆ ಆಗಿದೆ ಅಂತೆಲ್ಲ ಹೇಳಲಾಗ್ತಿದೆ. ಮತ್ತೊಂದು ಕಡೆ ಪೃಥ್ವಿರಾಜ್ ಈಗಾಗಲೇ ನಿನ್ನೆ ರಾತ್ರಿ ರೆಸಾರ್ಟ್ನಿಂದಲೇ ಕಾಂಗ್ರೆಸ್ನ ಶಾಸಕ ಶ್ರೀಮಂತ ಪಾಟೀಲ್ ಎಸ್ಕೇಪ್ ಆಗಿರುವಂಥದ್ದು. ಶ್ರೀಮಂತ ಪಾಟೀಲ್ ಹುಡುಕ್ಲಿಕ್ಕೆ ಇದೀಗ ಕಾಂಗ್ರೆಸ್ನ 4 ತಂಡ ಇಡೀ ರಾತ್ರಿ ಪ್ರಯತ್ನವನ್ನು ಮಾಡಿದೆ, ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡಿದೆ. ಆದರೆ ಶ್ರೀಮಂತ ಪಾಟೀಲ್ ಅವರು ಇದು ಕೂಡ ಇದುವರೆಗೂ ಕೂಡ ಕಾಂಗ್ರೆಸ್ ನಾಯಕರೇ ಪತ್ತೆ ಆಗಿಲ್ಲ. ಸದ್ಯ ಬೆಂಗಳೂರಿನಲ್ಲಿರ್ತಕ್ಕಂಥ ಶ್ರೀಮಂತ ಪಾಟೀಲ್ ಅಜ್ಞಾತ ಸ್ಥಳದಲ್ಲಿದ್ದಾರೆ. ಇನ್ನೂ ಕೂಡ ಶ್ರೀಮಂತ ಪಾಟೀಲ್ ಹುಡುಕಾಟದಲ್ಲಿ ಕಾಂಗ್ರೆಸ್ ನಾಯಕರು ನಿರತರಾಗಿದ್ದಾರೆ. ಪೃಥ್ವಿರಾಜ್, ಓಕೆ, ಥ್ಯಾಂಕ್ ಯು ಚಿದಾನಂದ್ ಪಟೇಲ್.